8 mm ಬುಲೆಟ್ ಚಿತ್ರ ಇವತ್ತು ಮುಕ್ತಾಯ ಆಗಿದೆ ಶಾಸ್ತ್ರೋಕ್ತವಾಗಿ. ಆದರೆ ಈ ಚಿತ್ರದ ಡಬ್ಬಿಂಗ್ ಎಲ್ಲ ಸಂಪೂರ್ಣವಾಗಿ ಮುಗಿದಿದೆ. ನನ್ನ ಒಂದು ಕೆಲವು ವೈಯಕ್ತಿಕ ಕಾರಣ ಸ್ವಲ್ಪ ನಾನು ಡಬ್ಬಿಂಗ್ ಮಾಡೋದು ತಡವಾಯಿತು, ಮಧ್ಯ ಚುನಾವಣೆ ಅದು ಇದು ಬಂತು ಅಂತ ಹೇಳಿ ನಂದು ಕೂಡ ಸ್ವಲ್ಪ ತಪ್ಪಾಯಿತು ಇದರಲ್ಲಿ. ಆದರೂ ಪಾಪ ನಮ್ಮ ನಿರ್ಮಾಪಕರುಗಳು ಎಲ್ಲರೂ ಸಹಿಸಿಕೊಂಡು ತುಂಬ ಒಂದು ಒಳ್ಳೆಯ ಕಾನ್ಸೆಪ್ಟಿಂದ ಮಾಡಿರೋದ್ರಿಂದ ಇವೆಲ್ಲವೂ ಸಾಮಾನ್ಯ ಅಂತ ಹೇಳಿ ಭಾಳ ದೊಡ್ಡ ಕ್ಷಮಾಗುಣವನ್ನು ತೋರಿಸಿ ಇವತ್ತು ಒಂದು ಮುಕ್ತಾಯದ ಹಂತಕ್ಕೆ ಬಂದಿದೆ. ನನ್ನ ಮನಸ್ಸು ಈ ಡಬ್ಬಿಂಗ್ ಮಾಡಿದ್ದೀನಿ ನಾನು, ಇನ್ನೂ ಒಂದು ಎರಡು ರೀಲ್ ಬ್ಯಾಲೆನ್ಸ್ ಇದೆ ಅಷ್ಟೇ. ತುಂಬ ನನಗೆ ಆತ್ಮತೃಪ್ತಿ ಆಯಿತು. ನಾನು ಇದುವರೆಗೂ ತುಂಬ ಚಿತ್ರಗಳನ್ನ ಮಾಡಿದ್ದೀನಿ, ಅದರಲ್ಲಿ ಯಾವುದೇ ಒಬ್ಬ ಕಲಾವಿದನಿಗೆ ಒಂದು ಆತ್ಮತೃಪ್ತಿ ಆಗಬೇಕು, ನಾನು ಮಾಡಿದಂಥ ಕೆಲಸ ಚೆನ್ನಾಗಿದೆ ಅಂತ ಅನ್ನಿಸ್ಬೇಕು ಅವನಿಗೆ. ಅದು ನನಗೆ ತುಂಬ ಅನ್ನಿಸ್ತು ಇದರಲ್ಲಿ. ನನ್ನ ಒಂದು ವಿಭಿನ್ನವಾದಂಥ ಕ್ಯಾರೆಕ್ಟ್ರು, ನನ್ನ ಬಹುದಿನದ ಕನಸು, ಒಂದೇ ಥರ ಪಾತ್ರಗಳನ್ನ ಮಾಡೋದು ಬದಲು ಸ್ವಲ್ಪ ವಿಭಿನ್ನವಾಗಿ ಏನಾದರೂ ಮಾಡಬೇಕು ಅನ್ನೋ ಒಂದು ನಟನೆಯ ಹಸಿವು ಇದರಲ್ಲಿ ಪಾಪ ಒಬ್ಬ ಯುವ ನಿರ್ದೇಶಕ ಹರಿ ಭಾಳ ಚೆನ್ನಾಗಿ ಮಾಡಿದ್ದಾನೆ. ಅವನ ನಿರ್ದೇಶನ ತುಂಬ ಚೆನ್ನಾಗಿದೆ, ನನ್ನ ಕೈಯಲ್ಲಿ ತುಂಬ ಚೆನ್ನಾಗಿ ಕೆಲಸ ತೆಗೆಸಿದ್ದಾನೆ. ನನಗೆ ಒಂದು ಹೊಸ ಥರದ ಒಂದು ನಂಬಿಕೆಯನ್ನು ಹುಟ್ಟಿಸ್ತು ಈ ಚಿತ್ರ. ಒಬ್ಬ ಕಲಾವಿದ ವಿಭಿನ್ನವಾದಂಥ ಪಾತ್ರ ಮಾಡಿದ್ರೆ ಜನರಿಗೆ ಇನ್ನೂ ಹತ್ರ ಆಗ್ಬೋದು ಅನ್ನೋ ಒಂದು ಭಾಳ ಸಂತೋಷ ಕಾಡ್ತು. ಇದ್ರ ಜೊತೆಗೆ ನನಗೆ ಇದರಲ್ಲಿ ತಾಂತ್ರಿಕ ವರ್ಗ ಮತ್ತು ನಮ್ಮ ನಟರು ನಟಿಯರು ಬೇರೆಯವರು ಎಲ್ಲರೂ ಎಷ್ಟು ಚೆನ್ನಾಗಿ ತೂಗಿದ್ರು ಈ ಪಾತ್ರಕ್ಕೆ ಅಂದರೆ, ಯಾರ್ಯಾರು ಪಾತ್ರ ಮಾಡಿದಾರೆ ಅವರೆಲ್ಲ ಆ ಪಾತ್ರ, ಅದರಲ್ಲೂ ವಿಶೇಷವಾಗಿ ಇವನು ಯುವ ಮಿತ್ರ ಭಾಳ ಚೆನ್ನಾಗಿ ಆ ಒಂದು ಪಾತ್ರವೇ ಆಗೋಗಿದ್ದಾನೆ. ಮಯೂರಿ ಇವನ ಒಂದು ಹೀರೋಯಿನ್ ಆಗಿ ಆಕೆ ಆ್ಯಕ್ಟ್ ಮಾಡಿದಾಳೆ, ಅವಳು ಒಂದು ಪಾತ್ರವಾದ್ದು. ಇದರಲ್ಲಿ ನಾವು ಒಂದು ರೆಗ್ಯುಲರ್ ಮುಖ ಇಲ್ದಂಗೆ ಸ್ವಲ್ಪ ಬೇರೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ರಾಕ್ಲೈನ್ ವೆಂಕಟೇಶ್ ಅವ್ರನ್ನ ಒಂದು ಪೊಲೀಸ್ ಪಾತ್ರದಲ್ಲಿ ಯೋಚನೆ ಮಾಡಿದ್ವಿ. ಅದು ಎಷ್ಟು ಚೆನ್ನಾಗಿದೆ ಅಂದರೆ ಅವನು ರಾಕ್ಲೈನ್ ವೆಂಕಟೇಶ್ ಥರ ಕಾಣಿಸೋಲ್ಲ, ಅವನ ಪಾತ್ರ ಥರ ಕಾಣಿಸ್ತಾನೆ. ಈ ಚಿತ್ರದಲ್ಲಿ ನಮ್ಮ ಕಿಲ್ಲರ್ ವೆಂಕಟೇಶ್ ಅಂತ ನನ್ನ ಸಮಕಾಲನವರು, ನನ್ನ ಜೊತೆನೇ ಹೆಜ್ಜೆ ಹಾಕೊಂಡು ಬಂದಂಥವನು, ನನ್ನ ಮದುವೆಗೆ ದುಡ್ಡು ಕೊಟ್ಟಂಥವನು ವೆಂಕಟೇಶು, ಆತನು ಕೂಡ ಭಾಳ ಒಂದು ಒಳ್ಳೆ ಒಂದು ಪೊಲೀಸು, ಒಳ್ಳೆ ಮನಸ್ಸಿರುವಂಥ ಒಬ್ಬ ಪೊಲೀಸನ ಪಾತ್ರದಲ್ಲಿ ಅವನು ಕೂಡ ಮಾಡಿದ್ದಾನೆ. ಎಷ್ಟು ಚೆನ್ನಾಗಿ ಮುತ್ತು ಪೂರ್ಣಿಸ್ದಂಗೆ ಈ ಚಿತ್ರ ಸ್ವಲ್ಪ ತಡವಾದರೂ ತುಂಬ ಚೆನ್ನಾಗಿ ಬಂದಿದೆ. ಬೇರೆಯವರೆಲ್ಲ 2 ವರ್ಷ ಸಿನಿಮಾ ಮಾಡ್ತಾರೆ, ಇದು ಅಂಥ ತಡವೇನು ಆಗಿಲ್ಲ ಅಂತ ಅನಿಸುತ್ತೆ ನನಗೆ. ಒಂದು ನಾವು ಏಪ್ರಿಲಿಗೆ ಬರಬೇಕು ಅಂತ ಅಂದ್ಕೊಂಡಿದ್ವಿ, ಈಗ ಒಂದು 2-3 ತಿಂಗಳು ಮುಂದಕ್ಕೆ ಹೋಗ್ಬೋದು. ಯಾರ್ಯಾರು ಪ್ರೇಕ್ಷಕರು ಒಂದು ಚಿತ್ರವನ್ನು ಆಯ್ಕೆ ಮಾಡಿ ನಾನು ನೋಡಬೇಕು ಆ ಚಿತ್ರ ಹೆಂಗಿದೆ ಅಂತ ಏನು ಒಂದು ಭಾವನೆಯಲ್ಲಿರ್ತಾರೆ ಅವರೆಲ್ಲರಿಗೂ ಕೂಡ ಒಂದು ಭರವಸೆ ಕೊಡ್ತೀವಿ. ನಾವೆಲ್ಲರೂ, ನಮ್ಮ ನಿರ್ಮಾಪಕರು, ನಿರ್ದೇಶಕರು, ನಮ್ಮ ನಟರು, ನಾವೆಲ್ಲರೂ ನೀವು ಯಾವ ದುಡ್ಡನ್ನು ಕೊಟ್ಟು ಈ ಸಿನಿಮಾಗೆ ಬರ್ತೀರಿ, ಸಂತೃಪ್ತಿಯಾಗಿ ಹೋಗ್ತೀರಿ, ಅಷ್ಟೊಂದು ಆತ್ಮವಿಶ್ವಾಸದಿಂದ ನಾವು ಹೇಳ್ತೀವಿ. ತುಂಬ ಕಷ್ಟಪಟ್ಟು ನಾವೆಲ್ಲರೂ ಕೂಡ, ನಾವ್ಯಾರು ಇದು ನನ್ನ ಚಿತ್ರ ಅಥವಾ ಇವನ ಚಿತ್ರ ಅಥವಾ ನಿರ್ಮಾಪಕರ ಚಿತ್ರ ಅಂತ ನಮ್ಮದು ಅನ್ನೋ ಒಂದು ಫೀಲಲ್ಲಿ ನಾವು ಮಾಡಿದ್ದೀವಿ. ನಾವು ಯಾವ ಸ್ವಾರ್ಥವೂ ಇಲ್ಲ, ಅಷ್ಟು ಫ್ರೆಂಡ್ಲಿಯಾಗಿ ನಾವೆಲ್ಲ ವರ್ಕ್ ಮಾಡಿದ್ವಿ. ನಿರ್ದೇಶಕ ನನ್ನ 2ನೇ ಮಗನ ಪ್ರಾಯದವನು, ಅವನು ಭಾಳ ದೊಡ್ಡ ಕನಸನ್ನು ಹೊತ್ತು ಒಂದು ಚಿತ್ರವನ್ನು ಮಾಡಿದಾಗ ಅದು ಕಾರಣಾಂತರಗಳಿಂದ ಅದು ತೊಡಕಾಯಿತು. ಪ್ರತಿಯೊಬ್ಬರಿಗೂ ಅಷ್ಟೇ, ಸಾಧನೆ ಮಾಡೋರಿಗೆ ಒಂದೇನೋ ಸಣ್ಣ ತೊಡಕಾದಾಗ ಒಂಥರ ಕನ್ಫ್ಯೂಷನ್ ಆಗ್ತಾರೆ. ಇದು ಇವತ್ತಿನ ಜನ್ರೇಷನು, ನಾವು ಒಂಥರ ಕಲ್ಲು ಬಂಡೆ ಇದ್ದಂಗೆ, ಏನೇ ಫ್ಲಾಪ್ ಆಗಲಿ ಹಿಟ್ಟಾಗಲಿ ಒಂದೇ ಸಮಾನವಾಗಿ ಹೋಗ್ತೀರಿ. ಈ ಕಾಲದ ಮಕ್ಕಳು ಹಂಗಲ್ಲ, ಹಿಟ್ಟಾದರೆ ಅವ್ರನ್ನ ಹಿಡಿಯೋಕ್ಕಾಗೋದಿಲ್ಲ, ಹಿಂಗೆ ಸೆಲ್ಫಿಲಿ ನಿಂತಿರ್ತಾರೆ, ಹಿಂಗಂತಾರೆ. ಅದೇನೋ ಫ್ಲಾಪೋ ಇತ್ಯಾದಿ ವಗಾರ ಆಗೋಯ್ತು ಅಂದರೆ ಫುಲ್ ಡಲ್ ಹೊಡೆದೋಗ್ತಾರೆ. ಇದು ದಟ್ ಈಸ್ ದ ಡೇಂಜರಸ್ ಜನ್ರೇಷನ್ ಈ ಕಾಲದಲ್ಲಿ. ಆ ಕಾಲದವನು ಇವನು ತುಂಬ ಡಿಪ್ರೆಷನಲ್ಲಿದ್ದ. ಈ ಚಿತ್ರ ಬಂದಿದ್ದ ತಕ್ಷಣ, ಆ ಕೆಲಸ ಶುರು ಆಗಿದ ತಕ್ಷಣ ಒಂದು 7-8 kgs ಜಾಸ್ತಿ ಆಗಿದ್ದಾನೆ. ಇದರಲ್ಲಿ ವಿಶೇಷವಾಗಿ ನಾನು ಥ್ಯಾಂಕ್ಸ್ ಮಾಡೋದು ನಮ್ಮ ನಿರ್ಮಾಪಕರು ಗೆಳೆಯರನ್ನ. ಅವರು ಚಿತ್ರರಂಗಕ್ಕೆ ಹೊಸಬರು, ಆದರೂ ಕೂಡ ಒಬ್ಬ ಯುವ ನಿರ್ದೇಶಕನನ್ನು ನಂಬಿ ನೀವು ಮಾಡಿ ನಾವಿದ್ದೀವಿ ಅಂತ ಹೇಳಿ. ಯಾಕಂದರೆ ಇವತ್ತಿನ ನಿರ್ಮಾಪಕರುಗಳು ಪಾಪ ಒಂದು ಸಿನಿಮಾ ಮಾಡಬೇಕಾದ್ರೆ ಒಂದು ಮ್ಯಾಥ್ಮೆಟಿಕ್ಸ್ ಮಾಡ್ತಾರೆ, ನಾನು ಇಷ್ಟರಲ್ಲೇ ಆಗಬೇಕು, ಇಷ್ಟು ದಿನದಲ್ಲೇ ಆಗಬೇಕು ಅಂತ. ಅವರೇ ಹೇಳೋರು, ಸರ್ ಚೆನ್ನಾಗಿ ಬರಲಿ ಸರ್, ತುಂಬ ಚೆನ್ನಾಗಿ ಬಂದಿದೆ ಅಂತ. ನಿನ್ನೆ ಕೂಡ ನಾನು ಡಬ್ ಮಾಡಿರೋ ಸೀನನ್ನ ನೋಡಿ ನಾನು ತುಂಬ ಸ್ಯಾಟಿಸ್ಫೈ ಆಯಿತು, ಭಾಳ ನೆಮ್ಮದಿ ಆಯಿತು. ಸಿ ಅದು ಒಬ್ಬ ಹಣ ಹಾಕುವಂಥ ಒಬ್ಬ ನಿರ್ಮಾಪಕನಿಗೆ ಆ ಗುಣ ಇರಬೇಕು, ಇದ್ದಾಗ ಅವನ ಮನಸ್ಸಿನಂತೆ ಫಲವು ಕೂಡ ಸಿಗುತ್ತೆ. ಹಾಗಾಗಿ ನಮ್ಮ ಎಲ್ಲರ ಪರಿಶ್ರಮ
ಒಂದೇ ಒಂದು ಒಳ್ಳೆಯ ಚಿತ್ರ ಮಾಡಬೇಕು, ಅದು ಕನ್ನಡಿಗರಿಗೆ ತಲುಪಬೇಕು, ಅವರ ಒಂದು ಶುಭ ಹಾರೈಕೆ ನಮಗೆ ಸಿಗಬೇಕು, ಇಷ್ಟೇ ದೊಡ್ಡ ಅಭಿಲಾಷೆ ನಮಗೆ. ಅದರಲ್ಲಿ ನಾವೆಲ್ಲರೂ ಸಫಲರಾಗಿದ್ದೀವಿ. ಎಲ್ಲರಿಗೂ ಕೇಳೋದು, ನಿಮ್ಮ ನಂಬಿಕೆಯನ್ನು ನಾವು ಘಾಸಿ ಮಾಡೋದಿಲ್ಲ. ಚೆನ್ನಾಗಿ ಸಿನಿಮಾ ಮಾಡಿದ್ದೀವಿ. ಕನ್ನಡವನ್ನು, ಕನ್ನಡ ಚಿತ್ರವನ್ನು ನಿರಂತರವಾಗಿ ಪ್ರೋತ್ಸಾಹ ಮಾಡ್ತಾ ಇರೋ ನೀವು ಒಂದು ವಿಭಿನ್ನವಾದ ಈ ಚಿತ್ರಕ್ಕೆ ಬಂದು ಆಶೀರ್ವಾದ ಮಾಡಿ, ದಯಮಾಡಿ ಅಲ್ಲಿ ಕಾಮಿಡಿ ಇದೆಯಾ ಅದಿದೆಯಾ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲವನ್ನೂ ಮರ್ತುಬಿಡಿ, ಇದು ಕಾಮಿಡಿ ಚಿತ್ರ ಅಥವಾ ಇನ್ನೊಂದು ಸೀರಿಯಸ್ ಚಿತ್ರ, ಏನು ಯೋಚನೆ ಮಾಡಬೇಡಿ. ಸುಮ್ಮನೆ ಒಂದು ಸಿನಿಮಾ ನೋಡಿ, ನಿಮಗೊಂದು ಹೊಸ ಅನುಭವ ಕೊಡುತ್ತೆ ಈ ಸಿನಿಮಾ. ನಾನು ಕೂಡ ಒಬ್ಬ ಪೊಲೀಸ್ ಅಧಿಕಾರಿನೇ, ಒಬ್ಬ ನೊಂದ ಪೊಲೀಸ್ ಅಧಿಕಾರಿ ಅಂತ ಇಟ್ಕೊಳ್ಳಿ. ಅವನ ಒಂದು ಮನಸ್ಸು, ಅವನ ಒಂದು ತಲ್ಲಣ, ಮತ್ತು ಅದಕ್ಕೆ ಅವನು ಹಾಕುವಂಥ ಹೆಜ್ಜೆ ಈ ಚಿತ್ರದ ಒಂದು ಕತೆ. ಭಾಳ ಸಣ್ಣ ಎಳೆ, ಬಟ್ ಹೇಳಿರುವಂಥ ಶೈಲಿ, ಯಾವ ರೀತಿ ನಮ್ಮ ಸೂರಿ ಎಲ್ಲ ಒಂದು ಸಣ್ಣ ಎಳೆನ ಇಟ್ಕೊಂಡು ಒಂದು ಅದ್ಭುತವಾದ ಸಿನಿಮಾ ತೋರಿಸ್ತಾರೆ, ಆ ಥರ ನಮ್ಮ ಹರಿ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಆ್ಯಂಡ್ ಐ ಥ್ಯಾಂಕ್ ಆಲ್ ಮೈ ಆ್ಯಕ್ಟರ್ ಫ್ರೆಂಡ್ಸ್, ಒಬ್ಬೊಬ್ಬರು ಕೂಡ ಇದು ಪಾತ್ರವೇ ಆಗೋದು. ಇವತ್ತು ಮುಕ್ತಾಯ ಆಗಿದೆ, ನಿಮ್ಮ ಶುಭ ಹಾರೈಕೆ ಇರಲಿ. ಥ್ಯಾಂಕ್ ಯು ಸೋ ಮಚ್.